ನಮಸ್ಕಾರ ಸ್ನೇಹಿತರೆ ಇವತ್ತು ಗಾಂಧಿ ಜಯಂತಿ ಒಮ್ಮೆ ಕಣ್ಮುಚ್ಚಿ ನನ್ನ ಬಾಲ್ಯದ ಗಾಂಧಿ ಜಯಂತಿ ಸಂಭ್ರಮವನ್ನು ನೆನಪಿಸಿಕೊಳ್ಳುವ ಪ್ರಯತ್ನ ಮಾಡೋಣ ಅನ್ನಿಸಿತು ಇನ್ನೂ ಗಾಂಧಿ ಹುಟ್ಟಿದ ದಿನಕ್ಕೆ ಹದಿನೈದು ದಿನಗಳಿರುವಾಗಲೇ ಗಾಂಧಿ ಜಯಂತಿ ಆಚರಣೆಯ ಸಂಭ್ರಮ ಆರಂಭವಾಗ್ತಾ ಇತ್ತು ಜೊತೆಗೆ ಮಧ್ಯವಾರ್ಷಿಕ ಪರೀಕ್ಷೆಯ ಚಿಂತೆ ಬೇರೆ ಪರೀಕ್ಷೆಗೆ ತಯಾರಾಗೋ ಚಿಂತೆ ಒಂದು ಕಡೆಯಾದರೆ ಗಾಂಧಿ ಜಯಂತಿ ದಿನ ಗಾಂಧಿ ಬಗ್ಗೆ ಯಾವ ಹಾಡು ಹಾಡೋದು ಅನ್ನೋದು ಇನ್ನೊಂದು ಚಿಂತೆ ಅಕ್ಟೋಬರ್ ಎರಡು ಬಂತು ಅಂದರೆ ನಮಗೆಲ್ಲ ಡಬಲ್ ಧಮಕ ಒಂದು ಗಾಂಧಿ ಜಯಂತಿ ಆಚರಣೆ ಆದರೆ ಇನ್ನೊಂದು ಮರುದಿವಸದಿಂದಲೇ ಸಿಗೋ ಹದಿನೈದು ದಿವಸಗಳ ದಸರಾ ರಜೆ ಅದು ಹೇಗೋ ಏನೋ ಗೊತ್ತಿಲ್ಲ ಗಾಂಧಿ ಹುಟ್ಟಿದ ದಿನ ಆದ್ಮೇಲೇ ದಸರಾ ಪ್ರಾರಂಭ ಆಗ್ತಾ ಇದ್ದಿದ್ದು ಅಂತೂ ಇಂತೂ ಕಷ್ಟಪಟ್ಟು ಮಧ್ಯವಾರ್ಷಿಕ ಪರೀಕ್ಷೆ ಬರೆದು ಮುಗಿಸಿ ಮಧ್ಯಾಹ್ನದ ನಂತರ ಗಾಂಧಿ ಪದ್ಯ ಕಲಿಯೋಕೆ ಶುರು ಗಾಂಧಿ ತಾತ ನಮ್ಮಜ್ಜ ಬಗ್ಗಿ ಬಗ್ಗಿ ನಡೀತಿದ್ದ ಇಂದ ಹಿಡಿದು ಗಾಂಧಿ ತಾತನ ಸನ್ನಿಧಿಗೊಂದು ಬಾಲಕಿ ಬರೆದ ವಿನಂತಿ ಪದ್ಯದ ತನಕ ಚೆನ್ನಾಗಿ ಕಂಠಪಾಠ ಮಾಡಿಕೊಂಡು ಮನೆಗೆ ಹೋಗೋವಾಗ ದಾರಿಯಿಂದ ಹಿಡಿದು ಮನೆಗೆ ಹೋಗಿ ಆದಮೇಲೂ ಅದನ್ನೇ ಗುಣುಗ್ತಾ ಇರೋದು ನಮಗೊಂಥರ ಖುಷಿ ಇನ್ನು ಮಾಸ್ಟರು ಎಲ್ಲಾದರೂ ಗಾಂಧಿ ಬಗ್ಗೆ ಎರಡು ಮಾತಾಡಬೇಕು ಸ್ಟೇಜಲ್ಲಿ ಅಂದರೆ ಅದು ದೊಡ್ಡ ಹಬ್ಬವೇ ಸರಿ ಎಲ್ಲರೂ ಮುಂದೆ ಕೊಚ್ಕೊಳ್ಳೋಕ್ಕೆ ಟೈಮೇ ಸಾಕಾಗ್ತಾ ಇರಲಿಲ್ಲ ಮತ್ತು ಶುರು ಹಳೇ ಪುಸ್ತಕಗಳಲ್ಲೆಲ್ಲ ಗಾಂಧಿ ಬಗ್ಗೆ ಹುಡುಕಾಟ ಜೊತೆಗೆ ಸಂಜೆ ಆಗ್ತಲೇ ಕಾಡಿಗೆ ಹೋಗಿ ಅಕ್ಕಪಕ್ಕದ ಮನೆಗೆ ಹೋಗಿ ಸಿಕ್ಕಿ ಸಿಕ್ಕಿರೋ ಹೂವು ಮಾವಿನ ಎಲೆ ಎಲ್ಲ ಕಿತ್ತು ಒಂದು ದೊಡ್ಡ ಗೋಣಿಗೆ ತುಂಬಿಕೊಂಡು ಬರೋದು ಆ ಕೆಲಸ ಮಾಡೋವಾಗ ಇದ್ದ ಶ್ರದ್ಧೆ ಭಕ್ತಿ ಅಮ್ಮನಿಗೆ ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡೋವಾಗಂತೂ ಖಂಡಿತ ಇರ್ತಿರಲಿಲ್ಲ ನಮ್ಮ ಬಾಲ್ಯದಲ್ಲಿ ಈಗದ ಹಾಗೆ ಇಷ್ಟು ವಯಸ್ಸಿನ ಮೇಲ್ಪಟ್ಟ ಮಕ್ಕಳು ಮಾತ್ರ ಹತ್ರ ಶಾಲೆ ಆಚರಣೆಗಳಲ್ಲಿ ಭಾಗಿಯಾಗಬೇಕೆಂದೇನು ಇರಲಿಲ್ಲ ಎಲ್ಲ ಮಕ್ಕಳು ಬರಬೇಕು ಉತ್ಸಾಹಿ ಪೋಷಕರು ಕೂಡ ನಮ್ಮ ಜೊತೆ ಬರ್ತಾಯಿದ್ರು ಪ್ರತಿದಿನ ಹತ್ತು ಇಪ್ಪತ್ತಕ್ಕೆ ಶುರುವಾಗ ಶಾಲೆಗೆ ಹೋಗುವಾಗಲೂ ಎಷ್ಟು ಬೇಗ ಶಾಲೆ ಶುರುವಾಗುತ್ತಪ್ಪ ಅಂತ ಗೊಣಗ್ತಾ ಇದ್ದ ನಾವು ಇಂತಹ ಆಚರಣೆ ಆಚರಣೆಗಳು ಮಾತ್ರ ಏಳು ಗಂಟೆಗೆ ಶುರುವಾದರೂ ಭಾರೀ ಖುಷಿಯಿಂದ ಹೋಗ್ತಾ ಇದ್ವಿ ಹಿಂದಿನ ದಿನ ರಾತ್ರಿ ಮರುದಿನದ ಯೋಚನೆಯಲ್ಲಿ ನಿದ್ದೆನೇ ಬರ್ತಿರಲಿಲ್ಲ ಯಾವ ಗಳಿಗೆಯಲ್ಲಿ ನಿದ್ದೆ ಬರ್ತಿತ್ತು ಅಂತ ಗೊತ್ತಾಗ್ತಾನೂ ಇರಲಿಲ್ಲ ಆ ಬಂದ ಅರ್ಧ ನಿದ್ದೇಲೂ ಹಾಡು ಹೇಳಿನೋ ಭಾಷಣದ ಡೈಲಾಗ್ ಗಟ್ಟಿಯಾಗಿ ಹೇಳಿಯೋ ಅಮ್ಮನ ಹತ್ರ ಸುಮ್ಮನೆ ಬಿದ್ಕೋ ಅಂತ ಬಯಸ್ಕೊಂಡಿದ್ದು ನೆನೆಸ್ಕೊಂಡ್ರೆ ನಗು ಬರುತ್ತೆ ಅಂತೂ ಬೆಳಿಗ್ಗೆ ಎಲ್ಲರೂ ಹೇಳೋ ಮೊದಲು ಎದ್ದು ಬಚ್ಚಲು ಒಲೆಗೆ ಬೆಂಕಿ ಹಾಕಿ ಗೆಂಡ ಮಾಡಿ ಹಳೇ ಇಸ್ತ್ರಿ ಗೆಂಡ ತುಂಬಿಸಿ ಅದೇ ಹಳೇ ಯೂನಿಫಾರ್ಮ್ಗೆ ಖಡಕ್ ಇಸ್ತ್ರಿ ಹಾಕಿ ಚೆನ್ನಾಗಿ ಎರಡೆರಡು ಸಲ ಸೋಪ್ ಹಾಕಿ ಸ್ನಾನ ಮಾಡಿ ಐರನ್ ಮಾಡಿದ ಬಟ್ಟೆನ ಸ್ವಲ್ಪನೂ ಐರನ್ ಹಾಳಾಗದೆ ಇರೋ ಹಾಗೆ ಹಾಕ್ಕೊಂಡು ಅಮ್ಮನ ಫೇರ್ ಆ್ಯಂಡ್ ಲವ್ಲಿನ ಸ್ವಲ್ಪ ಕದ್ದು ಹಾಕಿ ದಪ್ಪ ಪಾಂಡ್ಸ್ ಪೌಡ್ರ್ ಹಾಕ್ಕೊಂಡು ನೀಟಾಗಿ ತಲೆ ಬಾಚಿ ಒಂದು ಸ್ಟಿಕ್ಕರ್ ಇಟ್ಟು ಗಿಡದಲ್ಲಿ ಇನ್ನೂ ಅರಳಿರದ ಗುಲಾಬಿನ ಎರಡೂ ಜಡೆಗೂ ಒಂದೊಂದು ಮೈ ಕಿಟ್ಟಂತೆ ಇಟ್ಕೊಂಡು ಭದ್ರವಾಗಿ ತೊಳೆದು ಪ್ಲಾಸ್ಟಿಕ್ ತೊಟ್ಟೆಯಲ್ಲಿ ಕಟ್ಟಿ ಮಾಡಿನ ಮೂಲೆಯಲ್ಲಿ ಬಚ್ಚಿಟ್ಟ ಶೂ ತೊಗೊಂಡು ಒರೆಸಿ ಬಿಳಿ ಸಾಕ್ಸ್ ಕಪ್ಪು ಶೂ ಭಾರೀ ಜಾಗ್ರತೆಯಿಂದ ಹಾಕ್ಕೊಂಡು ಕೊಯ್ದಿಟ್ಟ ಹೂವಿನ ಮೂಟೆನ ಬಟ್ಟೆ ಹಾಳಾಗದಂತೆ ಹಿಡ್ಕೊಂಡು ಶಾಲೆಗೆ ಆರು ಗಂಟೆಗೆ ಓಡ್ತಾ ಇದ್ವಿ ಶಾಲೆಗೆ ಹೋಗಿ ಬೊಕ್ಕೆ ತಯಾರು ಮಾಡೋಕೆ ಶುರು ಶಾಲೆಯ ಎದುರು ಇರೋ ಗಾಳಿ ಮರ ನೀಲಗಿರಿ ಮರದ ಎಲೆಗಳೇ ನಮ್ಮ ಬೊಕ್ಕೆಗೆ ಸುಂದರ ವಿನ್ಯಾಸ ಕೊಡ್ತಾ ಇದ್ದಿದ್ದು ಅಂಥೂ ಇಂತೂ ಫ್ಲಾಗ್ ಹೋಸ್ಟಿಂಗ್ ಆಗಿ ಸಿಹಿ ತಿಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಮುಗಿದು ಮೆರವಣಿಗೆಗೆ ಹೋಗೋದು ಆ ಸಂಭ್ರಮ ಈಗಿನ ಮಕ್ಕಳಿಗೆ ಫಾರಿನ್ ಕರ್ಕೊಂಡು ಹೋದರೂ ಸಿಗಲ್ಲ ಅನಿಸುತ್ತೆ ಮೆರವಣಿಗೆ ಮುಗ್ದು ಮನೆಗೆ ಹೋಗೋವಾಗ ಛ ಗಾಂಧೀಜಿ ಎರಡೆರಡು ದಿನ ಹುಟ್ಟಬಾರ್ದಿತ್ತಾ ಆವಾಗ ನಾಳೆನೂ ಸೆಲೆಬ್ರೇಟ್ ಮಾಡ್ಬೋದಿತ್ತು ಅಂತ ಅನ್ನಿಸ್ತಾ ಇತ್ತು ನಿಮಗೂ ಹಾಗೆ ಅನ್ನಿಸುತ್ತೆ ಅಲ್ವಾ ಸ್ನೇಹಿತರೆ ಬಾಲ್ಯದ ನೆನಪುಗಳು ತುಂಬ ಸುಂದರ ಇಂದಿನ ಮಕ್ಕಳ ಬಾಲ್ಯಕ್ಕೂ ಅಂದಿನ ನಮ್ಮ ಬಾಲ್ಯಕ್ಕೂ ಭೂಮಿ ಆಕಾಶದಷ್ಟು ಅಂತರವಿದೆ ಆದರೂ ಹಬ್ಬ ಮಾತ್ರ ಒಂದೇ ಅದು ಗಾಂಧಿ ಜಯಂತಿ ಎಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು ರಚನೆ ಹಾಗೂ ಧ್ವನಿ ಪವಿತ್ರ ಆಚಾರ್ಯ ನಿಮಗೆಲ್ಲರಿಗೂ ಈ ಲೇಖನ ತುಂಬ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ ಧನ್ಯವಾದಗಳು